So today we will discuss about the topic keywords and identifiers. Keywords. So keywords you already see programming or study material. It will be same. Keywords are nothing but these are the reserved words which whose meaning cannot be changed. So that is what is these are the reserved words whose meaning cannot be changed. The meaning now change mana thanga. Notice keywords are the reserved words whose meaning cannot be changed totally. Cannot be changed. So, totally there are 50 keywords are there in Java. So, in Java, we have 50 keywords. So, C is 32 keywords. C++ is 36. Java is total 50 keywords. Java is 50 keywords. So, next one, since keywords have specific meaning, we cannot use them as name for variable classes and methods. So the meaning of keywords cannot be used as variable names. Keywords cannot be used as class names. Keywords cannot be used as function. Keywords are variable name I told you. For example, now the variable declaration. So it is int. कीवर्ड वै की इंटो वै अंतर अंदर मीनिंग वेरियबल नेम वेरियबल सो नार्मल इंट ए सो इन वेरियबल गो सो इन कीवर्ड्स वेरियबल नेम यूज बर इंट वै अंक बर सो इले मीनिंग कीवर्ड्स कैन नॉट बी यूज्ड एज वेरियबल नेम्स keywords cannot be used as variable names. So variable name aagi keyword thugonak barangilla hange class class name aagi thugonak bar class a anthe berithini class ille while anthe barangilla class while anthe berithini. So meaning en antandra keywords anna variable name aagi use madak barangilla keywords anna class name aagi use madak barangilla keywords anna function name aagi use madak barangilla adre meaning. Since keywords have specific meaning, we cannot use them as names for variables, names for classes, name for methods or functions. So ido itra use manak barangilla antu helthanu pada itala. So idenendre keywords bagge yenu study madidvilla. So keywords are reserved words whose meaning cannot be changed. So their meaning change manak barangilla. So in total yesterday we Java gade antandra 50 keywords adu eshtu 50 udaitu. Next le since keywords have specific meaning, we cannot use them as names of variables, classes and methods udaitu. All keywords are to be written in the lower case letters. So ellavu enaru bagilla lower case letter bagu illo illa 50 olagare ondishu example kottivi 50 olagare byte ellavu lower case int allow lower case float char double class import then import if else long switch break. So ishtu yenadara padra one shift keywords bandu total ishtu andra total 50 keywords adaru illu one shift examples kodivu udaitilla. This is all about keywords udaitu. So 2 marks kelabodu define keywords anthe udaitilla. So illa total 50 keywords. So here keywords. So next topic identifiers. So identifiers here antandra identifiers yedaku use madthave andra ivaga variable name aagi use madaka class name amale method name nodre identifiers are used for naming classes. So illa naming classes so illa class a ante thonu class a this is called as identifier idene identifier. Identifiers are used for naming classes, methods, variables, object, packages in a program. That identifier is can use madtharalle antandra pandra. So for naming classes, methods, variables, objects, packages in a program. Ishtu. So package andra it is a group of classes and methods. Next to classes okade barthadada. So ishtu variable name, class name, method name, object name, package name adu kodaga navu en madtheve identifiers anna use madu. नेक्स्ट ऐन रूल अदेटिफयर्स ना डिक्लेर ऐन रूल फॉलो
रूल अदाव यू नोट जावा आइडेंटिफायर्स फॉलो द फॉलोइंग रूल्स सो इले रूल ना बरी सो इले क्वेश्चन केतर व्हाट आर द रूल्स शुड बी फॉलो व्हाइल डिक्लेयरिंग द आइडेंटिफायर्स अंत सो पॉइंट बरी दे कैन हैव अल्फाबेट्स डिजिट्स अंडरस्कोर एंड डॉलर साइन डॉलर साइन ना यूज डॉलर साइन कैरेक्टर्स सो इले फॉर एग्जांपल नोड्रे इंट ए नोड्रे दे कैन बी दे कैन हैव अल्फाबेट्स सो इले ए अंत अल्फाबेट्स सो डिजिट्स कूड़ा इरबहुदु हिंग ए वन सो नेक्स्ट ए टू ए थ्री हिंग बरी सो नेक्स्ट इले डॉलर साइन कूड़ा इरबहुदु सो इले हेंगंतंद्र सो इन्नोंदु वेरियबल बंतु ए डॉलर साइन ಗೊತ್ತಾಯ್ತು ಸೊ ದೇ ಕ್ಯಾನ್ ಹ್ಯಾವ್ ಅಲ್ಫಾಬೆಟ್ಸ್ ಅಲ್ಫಾಬೆಟ್ಸ್ ಇರ್ತೈತೆ ಡಿಜಿಟ್ಸ್ ಇರ್ತೈತೆ ಸೊ ನೆಕ್ಸ್ಟ್ಲೆ ಅಂಡರ್ ಸ್ಕೋರ್ ಅಂತ ಹೇಳ್ಬಾರ್ದು ಇನ್ನೊಂದು ಏನಿಲ್ಲ ಅಂಡರ್ ಸ್ಕೋರ್ ಇನ್ನೊಂದು ನಾವು ವೇರಿಯಬಲ್ ಹಿಂಗೂ ಬರೀಬಹುದು ಏನಂತಂದ್ರ ಎ ಅಂಡರ್ ಸ್ಕೋರ್ ಬಿ ಇದು ಒಂದೇ ಒಂದು ವೇರಿಯಬಲ್ ಇದು ಒಂದು ವೇರಿಯಬಲ್ ಎ ಅಂಡರ್ ಸ್ಕೋರ್ ಬಿ ಸೊ ವೇರಿಯಬಲ್ ನೇಮ್ ಹಂಗ ಕೊಡ್ಬೋದು ನಾವು ನೋಡಲೇ ದೇ ಕ್ಯಾನ್ ಹ್ಯಾವ್ ಅಲ್ಫಾಬೆಟ್ಸ್ ಡಿಜಿಟ್ಸ್ ಒಂದ್ ಐತೆ ಸೊ ನೆಕ್ಸ್ಟ್ಲೆ ಅಂಡರ್ ಸ್ಕೋರ್ ಸೊ ನೆಕ್ಸ್ಟ್ಲೆ ಅಂಡರ್ ಸ್ಕೋರ್ ಡಾಲರ್ ಸೈನ್ ಸೊ ಈ ತರ ನಾವಲ್ಲೇ ಎಲ್ಲ ಯೂಸ್ ಮಾಡಬಹುದು ಅಂತ ಹೇಳಿ ಹೇಳ್ತಾರೆ ನೆಕ್ಸ್ಟ್ ನೋಡ್ರಿ ಸೆಕೆಂಡ್ ರೂಲ್ ಏನಲ್ಲ ದೇ ಮಸ್ಟ್ ನಾಟ್ ಬಿಗಿನ್ ವಿತ್ ಎ ನಂಬರ್ ಸೊ ನಂಬರ್ ಇಂದ ಬಿಗಿನ್ ಆಗಬಾರದು ಸೊ ಫಾರ್ ಎಕ್ಸಾಂಪಲ್ ನೋಡಲೆ ಇಲ್ಲಿ ಇಂಟ್ ಎ ಒನ್ ಅಂತ ಹೇಳ್ಕೊಂಡಿವಿ ಅದನ್ನ ನಾವಿಲ್ಲಿ ಇಂಟ್ ಒನ್ ಎ ಅಂತ ಹೇಳ್ಕೊಂಡು ಬರಂಗಿಲ್ಲ ದಿಸ್ ಈಸ್ ಇನ್ವ್ಯಾಲಿಡ್ ಇದೇನು ಇನ್ವ್ಯಾಲಿಡ್ ಸೊ ಅಲ್ಲೇ ದೇ ಮಸ್ಟ್ ನಾಟ್ ಬಿಗಿನ್ ವಿತ್ ನಂಬರ್ ನಂಬರ್ ಇಂದ ಸ್ಟಾರ್ಟ್ ಆಗಿ ಬರಂಗಿಲ್ಲ ಈ ತರ ಬರ್ದ್ರಲ್ಲ ಇನ್ವ್ಯಾಲಿಡ್ ಸೊ ಇಂಟ್ ಒನ್ ಎ ಅಂತಂದ್ರೆ ಅದು ಇನ್ವ್ಯಾಲಿಡ್ ಅದ್ರಲ್ಲಿ ಇಂಟ್ ಎ ಒನ್ ಅಂತಂದ್ರೆ ಅದು ವ್ಯಾಲಿಡ್ ಸೊ ಫಸ್ಟ್ ಗೆ ಅಲ್ಫಾಬೆಟ್ ಬರ್ಬೇಕು ಆಮೇಲೆ ನಂಬರ್ ಬಂದ್ರೆ ನಡೀತೈತೆ ಸೊ ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ ದೇ ಮಸ್ಟ್ ನಾಟ್ ಬಿಗಿನ್ ವಿತ್ ಎ ನಂಬರ್ ನಂಬರ್ ಇಂದ ಸ್ಟಾರ್ಟ್ ಆಗಕ್ ಬರಂಗಿಲ್ಲ ಇದು ತಪ್ಪು ಅಂತ ಹೇಳ್ತಾರೆ ದಿಸ್ ಇಸ್ ಇನ್ವ್ಯಾಲಿಡ್ ಗೊತ್ತಾಯ್ತು ನೆಕ್ಸ್ಟ್ ಥರ್ಡ್ ಪಾಯಿಂಟ್ ನೋಡಲೆ ದೇ ಕ್ಯಾನ್ ಬಿ ಆಫ್ ಎನಿ ಲೆಂತ್ ಎಷ್ಟಾದ್ರೂ ಇರ್ಬೋದು ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ನೋಡಲೆ ಇಂಟ್ ಇಂಡಿಯಾ ಇದ್ರೊಳಗೆ ನಡೆಸಿದಾವ ಇಲ್ಲ ಒನ್ ಟೂ ತ್ರೀ ಫೋರ್ ಫೈವ್ ಫೈವ್ ಲೆಟರ್ಸ್ ಅದ ಸೊ ಎಷ್ಟು ಲೆಟರ್ಸ್ ಬೇಕಾದ್ರೂ ಇರಬಹುದು ಗೊತ್ತಾಯ್ತು ಅದನ್ನ ಹೇಳ್ತೀನಲ್ಲ ದೇ ಕ್ಯಾನ್ ಬಿ ಆಫ್ ಎನಿ ಲೆಂತ್ ಎಷ್ಟು ಲೆಂತ್ ಬೇಕಾದ್ರೂ ಇರಬಹುದು ಇಪ್ಪತ್ತಿರಬಹುದು ಇಪ್ಪತ್ತೈದಿರಬಹುದು ಮೂವತ್ತಿರಬಹುದು ಎಷ್ಟು ಕ್ಯಾರೆಕ್ಟರ್ಸ್ ಕೂಡ ಅದ್ರಾಗ ಇರಬಹುದು ಅದನ್ನ ಏನ್ ಹೇಳ್ತಿಲ್ಲ ದೇ ಕ್ಯಾನ್ ಬಿ ಆಫ್ ಎನಿ ಲೆಂತ್ ಯಾವ್ದು ಐಡೆಂಟಿಫೈಯರ್ಸ್ ಇದರದ ಲೆಂತ್ ಎಷ್ಟಾದ್ರೂ ಇರಬಹುದು ಗೊತ್ತಾಯ್ತಿಲ್ಲ ಥರ್ಡ್ ಪಾಯಿಂಟ್ ನೆಕ್ಸ್ಟ್ ಫೋರ್ ಪಾಯಿಂಟ್ ನೋಡಲೆ ಅಪ್ಪರ್ ಕೇಸ್ ಅಂಡ್ ಲೋವರ್ ಕೇಸ್ ಲೆಟರ್ಸ್ ಆರ್ ಡಿಸ್ಟಿಂಕ್ಟ್ ಅಂದ್ರೆ ಅಪ್ಪರ್ ಕೇಸ್ಗೆ ಲೋವರ್ ಕೇಸ್ಗೆ ಅದು ಏನಂತಂದ್ರೆ ಡಿಫರ್ ಐತೆ ಅಂತ ಹೇಳ್ತಾನೆ ಫಾರ್ ಎಕ್ಸಾಂಪಲ್ ನೋಡಲೆ ನಾನಿಲ್ಲೆ ಪ್ರೋಗ್ರಾಮ್ ಒಳಗಡೆ ಇಂಟ್ ಎ ಅಂತ ಹೇಳ್ಕೊಂಡು ಸೊ ವೇರಿಯಬಲ್ ನೇಮ್ ಏನಿಲ್ಲ ಇಂಟ್ ಎ ನಾನಿಲ್ಲ ಅಕ್ಸೆಸ್ ಮಾಡ್ಕೋಬೇಕಾದ್ರ ಸೊ ಇಲ್ಲಿ ನೆಕ್ಸ್ಟ್ ಎ ಅಂತ ಹೇಳ್ಕೊಂಡು ಬರಂಗಿಲ್ಲ ಇಲ್ಲಿ ಕ್ಯಾಪಿಟಲ್ ಲೆಟರ್ ತಗೊಂಡ್ರೆ ಇಲ್ಲಿ ಕೂಡ ಕ್ಯಾಪಿಟಲ್ ಲೆಟರ್ ನ ತಗೋಬೇಕು ನಾನು ಸ್ಮಾಲ್ ಎ ತಗೊಂಡ್ರೆ ಅದು ಎರರ್ ಅಂತ ಹೇಳಿ ತೋರಿಸುತ್ತೆ ಸ್ಮಾಲ್ ಎ ತಗೊಂಡ್ರೆ ಏನಾಗುತ್ತೆ ಎರರ್ ಇನ್ವ್ಯಾಲಿಡ್ ವೇರಿಯಬಲ್ ಅಂತ ಹೇಳಿ ತೋರಿಸುತ್ತೆ ಅಥವಾ ಇನ್ವ್ಯಾಲಿಡ್ ಐಡೆಂಟಿಫೈಯರ್ ಅಂತ ಹೇಳಿ ತೋರಿಸುತ್ತೆ ಸೊ ಐಡೆಂಟಿಫೈಯರ್ ಇಸ್ ನಾಟ್ ಯೂಸ್ ಅಂತ ಹೇಳಿ ತೋರಿಸುತ್ತೆ ಸೊ ಇಲ್ಲಿ ಕ್ಯಾಪಿಟಲ್ ಲೆಟರ್ ತಗೊಂಡ್ರೆ ಇಲ್ಲಿ ಕ್ಯಾಪಿಟಲ್ ಲೆಟರ್ ತಗೋಬೇಕು ಅದನ್ನ ಏನಾಗ್ತದೆ ಅಪ್ಪರ್ ಕೇಸ್ ಅಂಡ್ ಲೋವರ್ ಕೇಸ್ ಲೆಟರ್ಸ್ ಆರ್ ಡಿಸ್ಟಿಂಕ್ಟ್ ಅಪ್ಪರ್ ಕೇಸ್ಗೆ ಆಮೇಲೆ ಲೋವರ್ ಕೇಸ್ಗೆ ಡಿಫರ್ ಐತೆ ಡಿಫ್ರೆನ್ಸ್ ಐತೆ ಅಂತೇಳಿ ಹೇಳ್ತೀವಿ ಸೊ ನೆಕ್ಸ್ಟ್ ನೋಡಲ್ಲ ಫಿಫ್ತ್ ಒನ್ ಇಫ್ ಮೋರ್ ದೆನ್ ಒನ್ ವರ್ಡ್ಸ್ ಆರ್ ಯೂಸ್ಡ್ ಫಾರ್ ನೇಮಿಂಗ್ ಅದು ಒಂದ್ರಕ್ಕಿಂತ ಜಾಸ್ತಿ ವರ್ಡ್ ಇದ್ರ ನೆಕ್ಸ್ಟ್ ಇಲ್ಲಿ ಅಂತಲ್ಲ ದ ಸೆಕೆಂಡ್ ವರ್ಡ್ ಮಸ್ಟ್ ಬಿ ಸ್ಟಾರ್ಟ್ ವಿತ್ ಅಂಡರ್ ಸ್ಕೋರ್ ಸಿಂಬಲ್ ಇದ್ರ ಮೀನಿಂಗ್ ಏನಂತಂದ್ರ ಒಂದ್ ವೇರಿಯಬಲ್ ನೇಮ್ ನಮಗಿಲ್ಲೆ ಒಂದ್ ವೇರಿಯಬಲ್ ನಾವು ಇವಾಗ ಏನಂತಪ್ಪ ಅಂದ್ರ ಒಂದ್ರಕ್ಕಿಂತ ಜಾಸ್ತಿ ವರ್ಡ್ ತಗೊಂಡು ಅಂತ ತಿಳ್ಕೊಡ್ರಿ ಗೊತ್ತಾಯ್ತು ಫಾರ್ ಎಕ್ಸಾಂಪಲ್ ಇಲ್ಲ ನಾವು ವೇರಿಯಬಲ್ ನೇಮ್ ಇಲ್ಲ ಏನ್ ತಗೊಂಡಿನ ಅಂತಂದ್ರ ಸೊ ಇದೊಂದು ವೇರಿಯಬಲ್ ಅಂತ ಸೊ ಇದೇನು ಇಂಟ್ ಇಂಡಿಯಾ ಕರ್ನಾಟಕ ಬಟ್ ಇಲ್ಲಿ ನೋಡ್ರೆ ನಾ ಇಲ್ಲೇನ್ ಮಾಡಿನಿ ಅಂತಂದ್ರ ಇಂಡಿಯಾ ಕೊಟ್ಟು ಸ್ಪೇಸ್ ಕೊಟ್ಟಿನಿ ನೆಕ್ಸ್ಟ್ ಕರ್ನಾಟಕ ಕೊಟ್ಟಿನಿ ಈ ತರ ಹಿಂಗ್ ಕೊಡ್ಬಾರ್ದು ಇದು ಇನ್ವ್ಯಾಲಿಡ್
ಸಪೋಸ್ ಇಲ್ಲಿ ಎರಡು ವರ್ಡ್ ಇದು ಬಂತು ಕೊಡ್ರಿ, ಇದು ಒಂದು ವರ್ಡ್, ನೆಕ್ಸ್ಟ್ ಇದು ಒಂದು ವರ್ಡ್, ಎರಡು ವರ್ಡ್ ಇದ್ದು ನಮ್ದು ಅಲ್ಲಿ ಒಂದ ವೇರಿಯಬಲ್ ನೇಮ್ ನಾವು ಡಿಕ್ಲೇರ್ ಮಾಡಬೇಕು ಅಂತಂದ್ರೆ, ಸೊ ಇನ್ ಬಿಟ್ವೀನ್ ಟೂ ಏನೆಲ್ಲ ವರ್ಡ್ಸ್ ವಿ ಶುಡ್ ಬಿ ಗಿವನ್ ಅಂಡರ್ಸ್ಕೋರ್, ಈ ತರ ಕೊಡ್ಬೇಕಂತ ಹೇಳಿ ಅಲ್ಲಿ ನೋಡಲ್ಲ. If more than one words are used for naming, ಒಂದ್ರಕ್ಕಿಂತ ಜಾಸ್ತಿ ವರ್ಡ್ ಇದ್ರೆ ದ ಸೆಕೆಂಡ್ ವರ್ಡ್ ಮಸ್ಟ್ ಬಿ ಸ್ಟಾರ್ಟ್ ವಿತ್ ಎ ಅಂಡರ್ಸ್ಕೋರ್. ಸೊ ಸೆಕೆಂಡ್ ವರ್ಡ್ ಯಾವುದು ಇದು, ಇದೇನಾಗಿರ್ಬೇಕು ಅಂಡರ್ಸ್ಕೋರ್ ಇಂದ ಸ್ಟಾರ್ಟ್ ಆಗಿರ್ಬೇಕು ಅಂತ ಹೇಳ್ತಾರೆ. ಗೊತ್ತಾಯ್ತು, ಸೆಕೆಂಡ್ ವರ್ಡ್ ಮಸ್ಟ್ ಬಿ ಸ್ಟಾರ್ಟ್ ವಿತ್ ದ ಅಂಡರ್ಸ್ಕೋರ್ ಸಿಂಬಲ್. ಸೊ ಒಂದ್ರಕ್ಕಿಂತ ಜಾಸ್ತಿ ವರ್ಡ್ ಇದ್ರೆ ಇನ್ ಬಿಟ್ವೀನ್ ನಾವು ಏನಾಗ್ಬೇಕು ಅಂಡರ್ಸ್ಕೋರ್ ಹಾಕ್ಲೇಬೇಕು. ಸಪೋಸ್ ಇಲ್ಲಿ ಅಂಡರ್ಸ್ಕೋರ್ ಹಾಕಿಲ್ಲ ಅಂತಂದ್ರೆ, ಸೊ ಇದು ಏನಂತಪ್ಪ ಅಂದ್ರೆ ಇನ್ವ್ಯಾಲಿಡ್ ವೇರಿಯಬಲ್ ಅಂತ ತೋರಿಸುತ್ತೆ. ಗೊತ್ತಾಯ್ತು, ಸೊ ಒಂದ್ರಕ್ಕಿಂತ ಜಾಸ್ತಿ ವರ್ಡ್ ಇದ್ದಾಗ ಈ ಸೆಕೆಂಡ್ ವರ್ಡ್ ಏನಾಗಿರ್ಬೇಕು ಮಸ್ಟ್ ಬಿ ಸ್ಟಾರ್ಟ್ ವಿತ್ ಎ ಅಂಡರ್ಸ್ಕೋರ್ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ, ಸೊ ದೀಸ್ ಆರ್ ದ ಫೈವ್ ರೂಲ್ಸ್. ಸೊ ಒಂದೇನಿಲ್ಲ, ದೇ ಕ್ಯಾನ್ ಹ್ಯಾವ್ ಅಲ್ಫಾಬೆಟ್ಸ್ ಡಿಜಿಟ್ಸ್ ಅಂಡರ್ಸ್ಕೋರ್ಸ್ ಅಂಡ್ ಡಾಲರ್ ಸೈನ್. ಅಲ್ಫಾಬೆಟ್ಸ್ ಇರ್ಬೋದು, ನಂಬರ್ಸ್ ಇರ್ಬೋದು, ಅಂಡರ್ಸ್ಕೋರ್ ಇರ್ಬೋದು, ಡಾಲರ್ ಸೈನ್ ಇರ್ಬೋದು. ನೆಕ್ಸ್ಟ್ ದೇ ಮಸ್ಟ್ ನಾಟ್ ಬಿಗಿನ್ ವಿತ್ ಎ ನಂಬರ್, ಈ ತರ ಬರಕ್ ಬರಂಗಿಲ್ಲ. ಇಂಟ್ ಒನ್ ಅಂತ ಹೇಳ್ಕೊಂಡ್ ಬರಂಗಿಲ್ಲ, ಎ ಒನ್ ಅಂತ ಹೇಳ್ಕೊಂಡ್ರೆ ಬರ್ತೈತೆ. ಫಸ್ಟ್ ಲೆಟರ್ ಇಲ್ಲೇ ಫಸ್ಟ್ ಏನಾಗಿರ್ಬಾರ್ದು, ಡಿಜಿಟ್ ಆಗಿರ್ಬಾರ್ದು, ನಂಬರ್ ಆಗಿರ್ಬಾರ್ದು. ಅದನ್ನೇ ದೇ ಮಸ್ಟ್ ನಾಟ್ ಬಿಗಿನ್ ವಿತ್ ಎ ನಂಬರ್. ನೆಕ್ಸ್ಟ್ ನೋಡ್ರೆ ದೇ ಕ್ಯಾನ್ ಬಿ ಆಫ್ ಎನಿ ಲೆಂತ್, ಲೆಂತ್ ಎಷ್ಟಾದ್ರೂ ಇರ್ಬೋದು. ಇಲ್ಲೊಂದು ವೇರಿಯಬಲ್ ಐತೆ ನೋಡ್ರಿ, ಸೊ ಈ ವೇರಿಯಬಲ್ ದಾಗ ಎಷ್ಟೈತಿಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನೈದು. ಸೊ ಇಲ್ಲಿ ಹದಿನೈದು ಕ್ಯಾರೆಕ್ಟರ್ಸ್ ಅದು. ಸೊ ಎಷ್ಟಾದ್ರೆ ಇಪ್ಪತ್ತಿರ್ಬಹುದು, ಇಪ್ಪತ್ತೈದು ಇರಬಹುದು. ಗೊತ್ತಾಯ್ತು, ಅದೇ ದೇ ಕ್ಯಾನ್ ಬಿ ಆಫ್ ಎನಿ ಲೆಂತ್, ಎಷ್ಟು ಬೇಕಾದ್ರೂ ಅದ್ರಲ್ಲೇ ಅದ್ರದ್ದು ಲೆಂತ್ ಇರ್ಬೋದು. ನೆಕ್ಸ್ಟ್ ಅಲ್ಲೇ ಅಪ್ಪರ್ ಕೇಸ್ ಅಂಡ್ ಲೋವರ್ ಕೇಸ್ ಲೆಟರ್ಸ್ ಆರ್ ಡಿಸ್ಟಿಂಕ್ಟ್. ಅಪ್ಪರ್ ಕೇಸ್ಗೆ ಲೋವರ್ ಕೇಸ್ಗೆ ಡಿಫರ್ ಐತೆ, ಡಿಫ್ರೆನ್ಸ್ ಐತೆ ಅಂತ ಹೇಳ್ತಾನೆ. ಗೊತ್ತಾಯ್ತು, ಬೇರೆ ಬೇರೆ ಅಪ್ಪರ್ ಕೇಸ್ ಬೇರೆ, ಲೋವರ್ ಕೇಸ್ ಬೇರೆ. ನೆಕ್ಸ್ಟ್ ಇಫ್ ಮೋರ್ ದೆನ್ ಒನ್ ವರ್ಡ್ಸ್ ಆರ್ ಯೂಸ್ಡ್ ಫಾರ್ ನೇಮಿಂಗ್, ಇದೇ ತರ ಇದೆ. ಒಂದ್ರಕ್ಕಿಂತ ಜಾಸ್ತಿ ವರ್ಡ್ ಇದ್ರ ದ ಸೆಕೆಂಡ್ ವರ್ಡ್ ಮಸ್ಟ್ ಬಿ, ಇದು ಸೆಕೆಂಡ್ ವರ್ಡ್, ಸೆಕೆಂಡ್ ವರ್ಡ್ ಮಸ್ಟ್ ಬಿ ಬಿಗಿನ್ ವಿತ್ ದ ಅಂಡರ್ಸ್ಕೋರ್ ಸಿಂಬಲ್ ಅಂತ ಹೇಳ್ತಾರೆ. ಗೊತ್ತಾಯ್ತು, ದೀಸ್ ಆರ್ ದ ರೂಲ್ಸ್ ಫಾರ್ ಡಿಕ್ಲರಿಂಗ್ ಐಡೆಂಟಿಫೈಯರ್ಸ್. ಗೊತ್ತಾಯ್ತಲ್ಲ, ಕೀವರ್ಡ್ಸು ಆಮೇಲೆ ಐಡೆಂಟಿಫೈಯರ್ಸ್. ಗೊತ್ತಾಯ್ತಲ್ಲ, ಥ್ಯಾಂಕ್ ಯು.